ತರಹವೇ ಕಾರ್ಯನಿರ್ವಹಿಸುವ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ಗಳನ್ನು ಹಾಗೂ ಸ್ಲೋ ಮೋಷನ್ ವಿಡಿಯೋಗಳನ್ನು ಬಳಸಿಕೊಂಡು ರಿಸರ್ಚ್ ಇಂಜಿನಿಯರ್ಗಳು ಅತಿ ಸೂಕ್ಷ್ಮವಾಗಿ ಗಮನಿಸುತ್ತಾ ರಿಪೋರ್ಟ್ಗಳನ್ನು ಹಾಗೂ ಇಮೇಜ್ಗಳನ್ನು ಕ್ಯಾಪ್ಚರ್ ಮಾಡುತ್ತಾರೆ. ರಿಸರ್ಚ್ ಇಂಜಿನಿಯರ್ಗಳು ಚೆಸ್ಟ್ ಡಿಫ್ಲೆಕ್ಷನ್ ಅಂದರೆ ಎದೆಯ ವಿಚಲನೆ 50 mm ಆಗಿದೆ ಅಂದಾಗ ಅದು ಹೇಗೆ ಕಾರ್ನಲ್ಲಿರ್ತಕ್ಕಂತಹ ಪ್ಯಾಸೆಂಜರ್ಗಳಿಗೆ ಅನ್ವಯವಾಗುತ್ತದೆ. ಚೆಸ್ಟ್ ಎಕ್ಸಲರೇಷನ್ 70 to 80 G ಎಂದರೆ ನಮ್ಮ ಚೆಸ್ಟಿನ ಮೇಲೆ ಅಥವಾ ಎದೆಯ ಭಾಗದ ಮೇಲೆ ಅಪ್ಲೈ ಆಗ್ತಕ್ಕಂತಹ ಫೋರ್ಸ್ಗಳು ನಮ್ಮ ಚೆಸ್ಟಿನ 70 ರಿಂದ 80 ಭಾಗದ ತೂಕದಷ್ಟಿರುತ್ತವೆ. ಇದರಿಂದ ಮಾನವನು ಬದುಕುಳಿಯಬಹುದೇ? ಇದೆಲ್ಲದಕ್ಕೂ ಉತ್ತರ ರಿಸರ್ಚ್ ಇಂಜಿನಿಯರ್ಗಳಿಗೆ ಹೇಗೆ ತಿಳಿದಿರುತ್ತದೆ? ಕೆಲವು ದಶಕಗಳ ಹಿಂದೆಯೇ ಇದರ ಬಗ್ಗೆ ಅಧ್ಯಯನ ಪ್ರಾರಂಭವಾಯಿತು. ಇಂದಿನ ರೇಸ್ ಕಾರುಗಳು ಹಾಗೂ ಪ್ಯಾಷನೇಟ್ ಡ್ರೈವರ್ಸ್ಗಳು 1940s, 50s and 60s ಈ ಅವಧಿಯಲ್ಲಿ ನಡೆದ ಅಧ್ಯಯನದ ಲಾಭವನ್ನು ಪಡೆದಿರುತ್ತಾರೆ. ಏವಿಯೇಷನ್ ಫೀಲ್ಡ್ಗಳಲ್ಲಿ ಹಾಗೂ ಆಟೋಮೋಟಿವ್ ಫೀಲ್ಡ್ಗಳಲ್ಲಿ ಈ ಒಂದು ಅಧ್ಯಯನವನ್ನು ಬಳಸುತ್ತಾರೆ. ಏವಿಯೇಷನ್ ಫೀಲ್ಡ್ಗಳಲ್ಲಿ ಹಾಗೂ ಆಟೋಮೋಟಿವ್ ಫೀಲ್ಡ್ಗಳಲ್ಲಿ ಪೈಲಟ್ಗಳನ್ನ ಮತ್ತು ಗಗನಯಾತ್ರಿಗಳನ್ನ ಹೈ ಸ್ಪೀಡ್ಗಳಿಂದ ರಕ್ಷಿಸಲು ಈ ಒಂದು ಬಯೋಮೆಕ್ಯಾನಿಕ್ ಸ್ಟಡಿಯನ್ನ ಬಳಸಿಕೊಳ್ಳಲಾಗುತ್ತದೆ. ಮಿಸ್ಟರ್ ಜಾನ್ ಸ್ಟಾರ್, ಬಯೋಫಿಸಿಸಿಸ್ಟ್ ಇನ್ USA ಏರ್ ಫೋರ್ಸ್, ಇವರು ಅತ್ಯಂತ ವೇಗದ ಪರಿಸರದಲ್ಲಿ ಮಾನವನ ದೇಹಕ್ಕೆ ಉಂಟಾಗುವ ಫೋರ್ಸ್ಗಳನ್ನು ಅಧ್ಯಯನ ಮಾಡಲು ಸ್ವತಃ ತಮ್ಮನ್ನೇ ಪರೀಕ್ಷಾ ವಸ್ತುವಾಗಿ ಬಳಸಿಕೊಳ್ಳುತ್ತಾರೆ. From the outside, watch the breakneck stop. ಜಾನ್ ಸ್ಟಾರ್ ಅವರು ಕೆಲವೊಂದು ಪರೀಕ್ಷೆಗಳಲ್ಲಿ ಪ್ರತಿ ಗಂಟೆಗೆ 632 ಮೈಲುಗಳಷ್ಟು ವೇಗವನ್ನು ತಲುಪಿದರು, 632 miles per hour. ಹಾಗೂ 632 ಸೆಕೆಂಡ್ ವೇಗದ ಮಿತಿಯಲ್ಲಿದ್ದಾಗ 1.4 ಸೆಕೆಂಡಿನಲ್ಲಿ ಅವರ ಮೇಲೆ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಬ್ರೇಕಿಂಗ್ ಸಿಸ್ಟಮ್ ಆಫ್ ಆಲ್ ಟೈಮ್ ಅನ್ನು ಅಪ್ಲೈ ಮಾಡಲಾಗುತ್ತದೆ. ಇದರ ಪರಿಣಾಮವಾಗಿ 40 G ಅಂದರೆ 40ಕ್ಕಿಂತ ಹೆಚ್ಚಿನಷ್ಟು ಪುಲ್ ಆಫ್ ಗ್ರಾವಿಟಿ ಅಳವಡಿಕೆಯಾಗುತ್ತದೆ. ಈ ಒಂದು ಅಧ್ಯಯನದಿಂದ ರಿಸರ್ಚ್ ಇಂದ ಹೈ ಸ್ಪೀಡ್ ಪರಿಸರಗಳಲ್ಲಿ ಪೈಲಟ್ಗಳನ್ನ ಹಾಗೂ ಯುದ್ಧ ವಿಮಾನಗಳ ಚಾಲಕರನ್ನ ಸೀಟ್ ಬೆಲ್ಟ್ ರಿಜೆಕ್ಷನ್ ಸಿಸ್ಟಮ್ ಇಂದ ರಕ್ಷಿಸಬಹುದು. ಜಾನ್ ಸ್ಟಾಬ್ ಅವರು ಕಾರ್ ಕ್ರಾಶ್ ಗಳ ಸೀಟ್ ಬೆಲ್ಟ್ ಗಳ ಅಧ್ಯಯನ ಮಾಡಲು ರಾಕೆಟ್ ಕಾರ್ಗಳನ್ನ ಬಳಸಿಕೊಂಡರು ಹಾಗೂ ಬಯೋಫಿಸಿಕ್ಸ್ ತಂಡದೊಂದಿಗೆ 28 G ಅಂದರೆ 28ಕ್ಕಿಂತ ಮೇಲ್ಪಟ್ಟು ಪುಲ್ ಆಫ್ ಗ್ರಾವಿಟಿಯನ್ನ ಪರಿಚಯಿಸಿದರು. ಜಾನ್ ಸ್ಟಾಬ್ ಅವರ ಈ ಒಂದು ಆರಂಭಿಕ ಅಧ್ಯಯನವು ಇಂದಿನ ಅತಿ ಕ್ಲಿಷ್ಟವಾದ ಕಾರ್ ಕ್ರಾಶ್ಗಳ ಅಧ್ಯಯನಕ್ಕೆ ಅಡಿಪಾಯವಾಗಿದೆ.